ಯಾವ ಟೀಮ್ ಅನ್ನು ಬೇಕಾದರೂ ನೆಗ್ಲೆಕ್ಟ್ ಮಾಡಬಹುದು ಆದರೆ ಈ ಪಾಕಿಸ್ತಾನ ಟೀಮ್ ಅನ್ನು ನೆಗ್ಲೆಕ್ಟ್ ಮಾಡಲೇಬಾರದು ನಮಸ್ಕಾರ ಎಲ್ಲರಿಗೆ ಸರ್ ಜನಾರ್ದನ್ ಸರ್ ಮಾತಾಡ್ತಾ ಇರೋದು ಕುಶಲ ವೇಕ್ಷೆ ಮೂವೀಸ್ ಓಕೆ ವೆಲ್ಕಮ್ ಬ್ಯಾಕ್ ಟು ಗಣೇಶ್ ಕಾರಂತ್ ಕ್ರಿಕ್ ಟಾಕ್ಸ್ ಯೂಟ್ಯೂಬ್ ಚಾನೆಲ್ ಈ ದಿನದ ಎರಡನೇ ವಿಡಿಯೋಗೆ ನಿಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ ಆಕ್ಚುಲಿ ಇದು ಮೊದಲ ವಿಡಿಯೋ ಆಗಬೇಕಿತ್ತು ಎರಡನೇ ವಿಡಿಯೋ ಮಾಡುವಂತ ನಾವೇ ಡಿಸೈಡ್ ಮಾಡಿದ್ದು ಪಾಕಿಸ್ತಾನ್ ಇಸ್ ಬ್ಯಾಕ್ ಅಷ್ಟೇ ಪಾಕಿಸ್ತಾನ್ ಇಸ್ ಬ್ಯಾಕ್ ಆ್ಯಂಡ್ ಫ್ರಂಟ್ ಇದು ಬಿಜೆ ಎಂತ ಮರೆ ಅಂದರೆ ನಾವು ಅಂದ್ಕೊಳ್ಳೋದಷ್ಟೇ ಇವರ ಇವರ ಹತ್ರ ಆಗೋದಿಲ್ವಾ ವೇಸ್ಟ್ ಟೀಮ್ ಅಂತ ಅಂದ್ಕೊಳ್ತಿರುವಾಗಲೇ ಯಾವುದಾದ್ರೂ ಒಂದು ಟೀಮ್ ಶಾಕ್ ಕೊಡ್ತದೆ ಅಂತಂದರೆ ಅದು ಪಾಕಿಸ್ತಾನ್ ಕ್ರಿಕೆಟ್ ಟೀಮ್ ಈಗ ಫಸ್ಟ್ ಬ್ಯಾಟಿಂಗ್ ಮಾಡಿದ ನಿನ್ನೆ ಮ್ಯಾಚ್ ಆದದ್ದು ಬೆಂಗಳೂರಲ್ಲಿ ಬೈ ದ ವೇ ನಿನ್ನೆ ಬೆಂಗಳೂರಲ್ಲಿ ಮ್ಯಾಚ್ ಆಯಿತು ಇದು ನ್ಯೂಜಿಲೆಂಡ್ ವರ್ಸಸ್ ಪಾಕಿಸ್ತಾನ ನ್ಯೂಜಿಲೆಂಡ್ ಫಸ್ಟ್ ಬ್ಯಾಟಿಂಗ್ ಮಾಡಿ 50 ಓವರ್ಗೆ 401 ರನ್ ಹೊಡಿತು 6 ವಿಕೆಟ್ನಷ್ಟಕ್ಕೆ ರಚಿನ್ ರವೀಂದ್ರ ಅವರು ಈ ವರ್ಲ್ಡ್ ಕಪ್ಪಲ್ಲಿ ಅವರ 3ನೇ ಶತಕವನ್ನು ದಾಖಲಿಸಿದರು ಮತ್ತು ಎವರ್ ಕನ್ಸಿಸ್ಟೆಂಟ್ ಕೇನ್ ವಿಲಿಯಮ್ಸನ್ ಅವರು ಅವ್ರದ್ದು ಥಂಬ್ ಫ್ರ್ಯಾಕ್ಚರ್ ಇಂಜುರಿ ಮುಗಿಸ್ಕೊಂಡು ಬಂದರು ಬಂದು ಕೂಡ 95 ರನ್ಸ್ ಹೊಡೆದ್ರು ಮಾರ ಅಂದರೆ ಅವರಿಗೆ ಒಂದು ಒಂದು ಕಮ್ ಬ್ಯಾಕ್ ಗೇಮು ಇದು ಸ್ವಲ್ಪ ಟೈಮ್ ತಗೊಳ್ಳುವ ಎಂತ ಇಲ್ಲ ಮುರಿದಿತ್ತು ಸರಿಯಾಯಿತು ಬಂದೆ ರನ್ ಹೊಡಿತಾನೆ 79 ಬಾಲಿಗೆ 95 ರನ್ ಹೊಡೆದ್ರು ಎಂಥ ಕನ್ಸಿಸ್ಟೆನ್ಸಿ ಮಾರೆ ವಾಟ್ ಅ ಪ್ಲೇಯರ್ ಸೊ ಇವರಿಬ್ಬರು ಮತ್ತು ಮಿಕ್ಕಿದ ಲೋವರ್ ಮಿಡ್ಲ್ ಆರ್ಡರ್ ಅಥವಾ ಮಿಡ್ಲ್ ಆರ್ಡರ್ ಚಾಪ್ಮ್ಯಾನ್ ಆಗಿರ್ಬೋದು ಡ್ಯಾರೆಲ್ ಮಿಶೆಲ್ ಆಗಿರ್ಬೋದು ಗ್ಲೆನ್ ಫಿಲಿಪ್ಸ್ ಆಗಿರ್ಬೋದು ಎಲ್ಲ ಮತ್ತು ಸ್ಯಾಂಟ್ನರ್ಸು ಸ್ವಲ್ಪ ಹೊಡೆದ್ರು ಎಲ್ಲರ ಕಾಂಟ್ರಿಬ್ಯೂಷನಿಂದ ಸಹ ಎಲ್ಲ ಸೇರಿ 401 ರನ್ ಹೊಡೆದ್ರು ಬೆಂಗಳೂರು ಗ್ರೌಂಡಲ್ಲಿ ಗುಡ್ ಸ್ಕೋರ್ ಆಯಿತಾ ಅದು ಪಾಕಿಸ್ತಾನದ ಅವ್ರು ಚೇಸಿಂಗ್ ಟೀಮ್ ಅಲ್ಲ ಅಂತ ನಮಗೆ ಗೊತ್ತುಂಟು ಸೊ ನಾವೇನು ಅಂದ್ಕೊಂಡದ್ದು ಅಂತಂದರೆ 401 ರನ್ ಹೊಡಿತಾರೆ 200 ರನ್ನಿಂದ ಸೋಲ್ತಾರೆ ಹಾಗೀಗೆ ಅಂತ ಅಂದ್ಕೊಂಡದ್ದು ಪಾಕಿಸ್ತಾನ 200 ರನ್ ಹೊಡಿತು ಬಟ್ ಮಳೆ 25.3 ಓವರ್ಗೆ 200 ರನ್ ಗಳಿಸಿ ಒಂದು ವಿಕೆಟ್ಗಳನ್ನು ಕಳೆದುಕೊಂಡಿತ್ತು ಎಷ್ಟು ಓವರ್ಗೆ 25.3 ಓವರಲ್ಲಿ 200 ರನ್ ಚಚ್ಚಿದ್ರು ಪಾಕಿಸ್ತಾನ ಫಕರ್ ಜಮಾನ್ ಓ ಮೈ ಗಾಡ್ ಫಕರ್ ಜಮಾನ್ ಆಡಿದಂತಹ ಆಟ ಈ ಜಮಾನದಲ್ಲಿ ಪಾಕಿಸ್ತಾನದವರು ಮರೆಯುವುದಿಲ್ಲ ಫಕರ್ ಜಮಾನ್ ಅವರೇ ಮರೆಯುವುದಿಲ್ಲ ಇದು ಮ್ಯಾಚ್ ಮುಗಿದ ಮೇಲೆ ಫಕರ್ ಜಮಾನ್ ಅವರು ಬ್ಯಾಟ್ ಚೆಕ್ ಮಾಡಿರ್ಬೋದು ಈ ಬ್ಯಾಟಲ್ಲಿ ಎಂಥ ಸ್ಪ್ರಿಂಗ್ ಇತ್ತ ಎಂತ ಇತ್ತು ಮಾರೆ ಹೊಡೆದದ್ದೆಲ್ಲ ಸಿಕ್ಸ್ ಹೋಗ್ತಿತ್ತಲ್ಲ ಅಂತ ವಾ 81 ಬಾಲಿಗೆ 126 ರನ್ ಓ ದೇವರೇ ಪುಣ್ಯ ಮಾರೆ ಬೇಗ ಮಳೆ ಬಂತು ಮಳೆ ಬಂದೋದ್ರಿಂದ ಪಾಕಿಸ್ತಾನ ಡಕ್ವರ್ತ್ ಲೂಯಿಸ್ ನಿಯಮದ ಪ್ರಕಾರ ವಿನ್ ಆಯಿತು ಮಳೆಗಿಳೆ ಬರ ಇದ್ರೆ ಈ ಮನುಷ್ಯ 200-250 ಹೊಡೆದಿದ್ರೆ ಬೇಡ ಬೆಂಗಳೂರು ರೌಂಡಲ್ಲಿ ಪಾಕಿಸ್ತಾನದವ್ರು ಯಾಕೆ ರೆಕಾರ್ಡ್ ಕ್ರಿಯೇಟ್ ಮಾಡ್ಬೇಕು ಬೇಡ 200 ರನ್ ಹೊಡೆಯೋದೆಲ್ಲ ಬೇಡ 200 ರನ್ ಹೊಡೆಯುವಂಥ ಎಲ್ಲ ಪಾಸಿಬಿಲಿಟಿ ಇತ್ತು ಮಳೆ ಬರದಿದ್ದರೆ ಎಂಥ ಆಟ ಮಾರೆ 81 ಬಾಲಲ್ಲಿ 11-6 8-4 126 ರನ್ ಅವರಿಗೆ ಕರೆಕ್ಟಾಗಿ ಸಾಥ್ ಕೊಟ್ಟರು ಬಾಬರ್ ಅಜಮ್ ಅವರು ಅವರು 63 ಬಾಲಿಗೆ 66 ರನ್ ಹೊಡೆದ್ರು ಫಕರ್ ಜಮಾನ್ ಅವರು ಔಟಾಗಿ ಬಾಬರ್ ಅಜಮ್ ಅವರೇ ಇದ್ದಿದ್ರೆ ಪಕ್ಕ ಪಾಕಿಸ್ತಾನ ಸೋಲ್ತಾ ಇತ್ತು ಯಾಕಂತಂದರೆ ಟಾರ್ಗೆಟ್ 402 ಇರುವಾಗ ಈ ಥರದ ಒಂದು ಇನ್ನಿಂಗ್ಸ್ ಬೇಕಿತ್ತು ಪಾಕಿಸ್ತಾನದ ಯಾವುದೋ ಒಂದು ಪ್ಲೇಯರ್ ಈ ಥರದ ಇನ್ನಿಂಗ್ಸ್ ಆಡಬೇಕಿತ್ತು ಯಾವ ಥರದ್ದು ಬಾಬರ್ ಅಜಮ್ ಅವರದಲ್ಲ ಫಕರ್ ಜಮಾನ್ ಅವರದ್ದು ಬಾಬರ್ ಅಜಮ್ ಅವರು ಕರೆಕ್ಟ್ ಆ್ಯಂಕರ್ ರೋಲ್ ಆಡಿದ ಅವ್ರಿಗೊಂದು ಸಪೋರ್ಟ್ ಕೊಟ್ಟರು ಎಂಥ ಹೊಡೆತ ಮಾರೆ ಅಮ್ಮ ದೇವ ಸ್ಪಿನ್ನರ್ಸಿಗೆ ಒಂದೊಂದು ಸಿಕ್ಸ್ ಹೊಡಿತಿದ್ರು ಬೆಂಗಳೂರು ಗ್ರೌಂಡಲ್ಲಿ ಅದು ಯಾವ ಗ್ರೌಂಡ್ ಇದ್ರು ಸಹ ಸಿಕ್ಸ್ ಮೆಲ್ಬರ್ನ್ ಗ್ರೌಂಡ್ ಇದ್ರು ಸಹ ಸಿಕ್ಸ್ ಅಹಮದಾಬಾದ್ ಗ್ರೌಂಡ್ ಇದ್ರು ಸಹ ಸಿಕ್ಸು ಅಷ್ಟು ದೊಡ್ಡ ದೊಡ್ಡ ಸಿಕ್ಸರು ವಾ ದೇವ ಎಂತ ತಿಂತಾನೆ ಮಾರೆ ಅಲ್ಲ ಫಕರ್ ಜಮಾನನ್ನು ಬೆಂಚಲ್ಲಿ ಕೂರಿಸಿದ್ದ ಪಾಕಿಸ್ತಾನ ಫಸ್ಟ್ 5 ಮ್ಯಾಚಿಗೆ ಪಾಕಿಸ್ತಾನ ಇಮಾಮ್ ಉಲ್ಲಾಖ್ ಅವರನ್ನು ಆಡಿಸಿತು ಫಕರ್ ಜಮಾನ್ ಅವರನ್ನು ಬೆಂಚಲ್ಲಿ ಕೂರಿಸಿತು ಇಮಾಮ್ ಉಲ್ಲಾಖ್ ಅವರು ಇನ್ಸಮಾಮ್ ಉಲ್ಲಾಖ್ ಅವರಿದ್ದು ಎಂಥ ಅಳಿ ಆಗಬೇಕಾ ಸೋದರ ಅಳಿ ಆಗಬೇಕಾ ಆ ಥರ ಏನೋ ಉಂಟು ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ ಬಟ್ ರಿಲೇಟಿವ್ ಆಗಬೇಕು ಸೊ ಅವರನ್ನು ಆಡಿಸಿತು ಫಕರ್ ಜಮಾನನ್ನು ಬೆಂಚಲ್ಲಿ ಕೊಟ್ಟು ಬೆಂಚ್ ಬಿಸಿ ಮಾಡಿಸಿದ್ರು ಮಾರೆ ಕೊನೆಗೆ ಅವರ ದೇಶದಲ್ಲಿ ಅಷ್ಟು ಪ್ರತಿಭಟನೆ ಅಂತಂದರೆ ಎಲ್ಲ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಟ್ರಾಲ್ ಗೀಲೆಲ್ಲ ಆಗಿ ಫಕರ್ ಜಮಾನ್ ಅವರಿಗೆ ಒಂದು ಹಾಂ ತಗೊಂಬಾರೆ ಒಂದು ಚಾನ್ಸ್ ಬಾಂಗ್ಲಾದೇಶದ ಮೇಲೆ 80+ ರನ್ ಹೊಡೆದ್ರು ಮ್ಯಾನ್ ಆಫ್ ದ ಮ್ಯಾಚ್ ತಗೊಂಡ್ರು ಫಕರ್ ಜಮಾನ್ ಅವರು ಈ ಮ್ಯಾಚ್ ಸಹ ಮ್ಯಾನ್ ಆಫ್ ದ ಮ್ಯಾಚ್ ಎಂತ ಹೊಡೆದದ್ದು ಮಾರೆ ಇವನನ್ನು ಎಲ್ಲಿಯಾದರೂ ಬೆಂಚಲ್ಲಿ ಕೂರಿಸಿದ್ದಿದ್ದರೆ ಯಾರಿಗೆ ಗೊತ್ತುಂಟು ಇಷ್ಟೊತ್ತಲ್ಲಿ ಅಫಿಷಿಯಲಿ ಕ್ವಾಲಿಫೈ ಆಗ್ತಿದ್ರೆ ಏನು ಪಾಕಿಸ್ತಾನ ಸೆಮಿಫೈನಲ್ಲಿಗೆ ಈಗ 4ನೇ ಪ್ಲೇಸಿಗೆ ಎಂಥ ಹೊಡೆದಾಟ ನ್ಯೂಜಿಲೆಂಡ್ ಮತ್ತು ಪಾಕಿಸ್ತಾನದ ನಡುವೆ ಭಯಂಕರ ಹೊಡೆದಾಟ ನಡೀತಾ ಉಂಟು ನ್ಯೂಜಿಲೆಂಡ್ ಫಸ್ಟ್ 4 ಮ್ಯಾಚ್ಗಳನ್ನು ಗೆದ್ದು ಸತತ 4 ಮ್ಯಾಚ್ಗಳನ್ನು ಗೆದ್ದು ಈಗ ಸತತ 4 ಮ್ಯಾಚ್ಗಳನ್ನು ಸೋತಿದೆ ತಲೆ ಕೆಟ್ಟ ಚಿತ್ರಣ ಆಗಿರ್ಬೋದು ನ್ಯೂಜಿಲೆಂಡ್ಗೆ ಇದು ಎಂಥ ಕರ್ಮ ಆಗ್ತಾ ಉಂಟು ಮಾರೆ ಸಾವು
400 ರನ್ ಹೊಡೆದು ಸಹ ನಾವು ಸೋಲ್ತೇವೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ನ್ಯೂಜಿಲೆಂಡ್ ಅವರು ಅಂದ್ಕೊಳ್ತಾ ಇರ್ಬೋದು. ಮಿಡ್ಲಲ್ಲಿ ಒಂದ್ಸಲ ಮಳೆ ಬಂತು ಪಾಕಿಸ್ತಾನ ಬ್ಯಾಟಿಂಗ್ ಮಾಡ್ತಾರೋ ಆವಾಗ ಅವರಿಗೆ ಟಾರ್ಗೆಟ್ ಇನ್ನೂ ಸಹ ಕಷ್ಟ ಆಯಿತು. 41 ಓವರ್ಗೆ 342 ರನ್ ಹೊಡಿಬೇಕು ಅನ್ನುವಂತಹ ಟಾರ್ಗೆಟ್ ಫಿಕ್ಸ್ ಆಯಿತು. ಬಟ್ ಇವರು ಹೋಗ್ತಾ ಇದ್ದ ವೇಗಕ್ಕೆ ಗೊತ್ತಿಲ್ಲ ಮಾರೆ 402 ಟಾರ್ಗೆಟ್ ಸಹ ರೀಚ್ ಆಗ್ತಿದ್ರು ಅಥವಾ 41 ಓವರ್ಗೆ 342 ಸಹ ಹೊಡಿತಿದ್ರ ಅಂತ ಜಬ್ಬರ್ದಸ್ತಾಗಿ ಹೊಡಿತಾ ಇದ್ದ. ಅಂದರೆ ಯಾವುದಾದ್ರೂ ಮ್ಯಾಚ್ ಡೂ ಆರ್ ಡೈ ಮಾಡು ಇಲ್ಲವೇ ಮಡಿ ಅಂತ ಪಂದ್ಯ ಇದ್ದಾಗ ಇಡೀ ವರ್ಲ್ಡಲ್ಲಿ ಈ ತಂಡವೇ ಡೇಂಜರ್. ಯಾವುದಂತಂದರೆ ಪಾಕಿಸ್ತಾನ ಮೋಸ್ಟ್ ಅನ್ಪ್ರೆಡಿಕ್ಟೇಬಲ್ ಟೀಮ್. ಅವರನ್ನು ನೀವು ತೆಗ್ಲಾಕ್ಲಿಕ್ಕೆ ಆಗೋದೇ ಇಲ್ಲ. ಏ ಇವರು ವೇಸ್ಟಾ ಅಂತ ಎಲ್ಲರೂ ಸಹ ಅಂದ್ಕೊಳ್ತಿರುವಾಗ ನಾವು ಸೂಪರ್ ಅಂತ ಪ್ರೂವ್ ಮಾಡ್ತಾರೆ. ನಾನೀಗ ಹೇಳ್ತೇನೆ ಸೆಮಿಫೈನಲ್ಗೆ ನ್ಯೂಜಿಲೆಂಡೇ ಬರಲಿ, ಪಾಕಿಸ್ತಾನ ಬರೋದು ಬೇಡ. ಎಲ್ಲಿಯಾದರೂ ನಾವು ಫಸ್ಟ್ ಪ್ಲೇಸಿಗೆ ಹೋಗಿ ಫೋರ್ತ್ ಪ್ಲೇಸ್ ಪಾಕಿಸ್ತಾನ ಇದ್ದರೆ ಈ ಸಲ ಸೆಮಿಫೈನಲ್ ನಿಮಗೆ ಗೊತ್ತುಂಟಲ್ಲ 1-4, 2-3 ಭಾರತ ಪಾಕಿಸ್ತಾನ ಸೆಮಿಫೈನಲ್ ಆಗೋದು ಬೇಡ. ಯಾಕಂತಂದರೆ ಭಾರತ ಲೀಗ್ ಸ್ಟೇಜಲ್ಲಿ ಅವರನ್ನು ಹೊಡೆದಾಕೋದು ದೊಡ್ಡ ವಿಷಯ ಅಲ್ಲ, ಈ ಥರ ಕ್ರಂಚ್ ಗೇಮಲ್ಲಿ ಭಯಂಕರ ಟೆನ್ಷನ್ ಗೇಮಲ್ಲಿ ಭಾರತ ಟೆನ್ಷನ್ ಆಗಿ ಸೋಲೋದು ನಮ್ಮ ಇತ್ತೀಚಿನ ಒಂದು ಹಾಬಿಯಾಗಿ ಹೋಗಿದೆ, ಸ್ಟೈಲ್ ಆಗಿ ಹೋಗಿದೆ. ಸೊ ಪಾಕಿಸ್ತಾನದ ಮೇಲೆ ಸೆಮಿಫೈನಲ್ ಎಲ್ಲ ಸೋಲೋದು ಬೇಡ, ಅದಕ್ಕಿಂತ ನ್ಯೂಜಿಲೆಂಡೇ ಇರಲಿ ಅಂತ ನಾವು ಈ ಮೂಲಕ ಆಶಿಸ್ತೇವೆ. ಸಾರಿ ಕಾಲ್ ಬಂತು, ಸೊ ವಿಡಿಯೋ ಸ್ಟಾಪ್ ಆಯಿತು. ಅದೇ ಪಾಕಿಸ್ತಾನ ಮತ್ತು ಇಂಡಿಯಾದು ಸೆಮಿಫೈನಲ್ ಆಗೋದು ಬೇಡ, ಸುಮ್ಮನೆ ಆ ಟೆನ್ಷನಲ್ಲಿ ಭಾರತ ಎಂತೆಂಥ ಆಡೋದು ಬೇಡ. ಮತ್ತು ಇಂಥ ಸ್ಟೇಜಲ್ಲಿ ಸೆಮಿಫೈನಲ್ಲ ಬಂದಾಗ ಇವರು ಭಯಂಕರ ಖತರ್ನಾಕ್ ಟೀಮ್. ಸೊ ಎಸ್ಪೆಷಲಿ ಒಂದು ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಹಾಗೆ ಆಯ್ತಲ್ಲ, ಲೀಗ್ ಸ್ಟೇಜಲ್ಲಿ ಅವರನ್ನು ಹೊಡೆದಾಕಿ ಅವರು ನಮ್ಮನ್ನು ಸೆಮಿಫೈನಲಲ್ಲಿ ಫೈನಲಲ್ಲಿ ಏನೋ ಹೊಡೆದಾಕಿದ್ರಲ್ಲ 10 ವಿಕೆಟ್ಗಳಿಂದ, ಆ ಥರ ಆಗೋದೇ ಬೇಡಪ್ಪ. ಪಾಕಿಸ್ತಾನ 5ನೇ ಪ್ಲೇಸಿಗೆ ಬರಲಿ, ಏನೋ ರನ್ ರೇಟ್ ಆಧಾರದಲ್ಲಿ ಏನೇನೋ ಮಾಡಿಕೊಂಡು ನ್ಯೂಜಿಲೆಂಡ್ ಅವರು ಸೆಮಿಫೈನಲಿಗೆ ಬರಲಿ. ನಮಗೆ ಗೊತ್ತು ಪಾಕಿಸ್ತಾನ ಬಂದರೆ ಒಂದು ಮಸಾಲೆ ಆ್ಯಡ್ ಆಗ್ತದೆ ಇಂಡಿಯಾ ಪಾಕಿಸ್ತಾನ ಅಂತ, ಬಟ್ ಟೆನ್ಷನ್ ಬೇಡ ಮಾರ್ರೆ, ಟೆನ್ಷನೇ ಬೇಡ ಅಂತ ಈ ಮೂಲಕ ಆಶಿಸೋದು. ಬಟ್ ಸ್ಟಿಲ್ ಪಾಕಿಸ್ತಾನ ಸೂಪರಾಗಿ ಆಡಿದ್ದು ಇದರ ಬಗ್ಗೆ ಡೌಟ್ ಇಲ್ಲಪ್ಪ. ಸೂಪರಾಗಿ ಆಡಿದಾಗ ಸೂಪರಾಗಿ ಆಡಿದ್ದಾನೆ ಅಂತ ಹೇಳ್ತೇವೆ. ಒಬ್ಬ ಕಾಮನ್ ಕ್ರಿಕೆಟ್ ಫ್ಯಾನ್ ಆಗಿ ಮಾತಾಡೋದು ಇಲ್ಲಿ ದೊಡ್ಡ ಎಕ್ಸ್ಪರ್ಟ್ ಗಿಕ್ಸ್ ಎಂತ ಸಹ ಅಲ್ಲ. ಸೋತಾಗ ತಮಾಷೆ ಮಾಡ್ತೇವೆ, ಗೇಲಿ ಮಾಡ್ತೇವೆ, ಅದರರ್ಥ ಅಂದರೆ ಅದನ್ನು ಸೀರಿಯಸ್ಸಾಗೆಲ್ಲ ತೊಗೊಳ್ಬಾರ್ದು ಮಾತನ್ನು. ಕೆಲವು ಇದು ಭಾರತ ವಿರುದ್ಧ ಸೋತಾಗೆ ನನಗೆ ಕಾಶ್ಮೀರ್ ಬೇಕಂತೆ ಮ್ಯಾಚ್ ವಿನ್ ಆಗಲಿಕ್ಕೆ ಆಗೋದಿಲ್ಲ, ಅದು ಸುಮ್ಮನೆ ಗೇಲಿ ಮಾಡೋದು, ಸುಮ್ಮನೆ ಕಾಮನ್ ಮ್ಯಾನ್ ಆಗಿ ಮಾತಾಡೋದು ಅಷ್ಟೇ. ಬಟ್ ನಿನ್ನೆ ನಿಜವಾಗಿ ಸಹ ಸೂಪರಾಗಿ ಆಡಿದ್ರು, ಅದರಲ್ಲಿ ಎರಡು ಮಾತಿಲ್ಲ. ಕಂಗ್ರ್ಯಾಚುಲೇಷನ್ ಪಾಕಿಸ್ತಾನ. ಇವತ್ತು ಕೊಹ್ಲಿ ಅವರ ಬರ್ಡೇ, ಭಾರತ ವರ್ಸಸ್ ಸೌತ್ ಆಫ್ರಿಕಾ ಮ್ಯಾಚ್ ಉಂಟು, ಅದರ ಪ್ರಿವ್ಯೂ ಸದ್ಯದಲ್ಲೇ ಬರ್ತದೆ. ಕಾಯೋದು ಬೇಡ, ಸಬ್ಸ್ಕ್ರೈಬ್ ಆಗಿ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ ಐಕನ್ ಒತ್ತಿ. ಸೊ ಅವಾಗ ಕಾಯೋದು ಬೇಡ, ನೋಟಿಫಿಕೇಶನ್ ಬರ್ತದೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿದರೆ ವಿಡಿಯೋ ಓಪನ್ ಆಗ್ತದೆ. ಸರಿಯಾಗಿರೋ ಬರೋಟಿ ನಮಸ್ಕಾರ.